ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ತನ ಯೂಟ್ಯೂಬ್ ಚಾನಲ್. ಮತ್ತು ಇವತ್ತಿನ ಹೊಸ ಹುಡುಗ ಎಲ್ಲರಿಗೂ ಸ್ವಾಗತ. ಇವತ್ತು ಬೆಳಗ್ಗೆನೆ ತಿಂಡಿಯೆಲ್ಲ ಮುಗಿಸಾಯಿತು, ಇವಾಗ ಸ್ವಲ್ಪ ಆಚೆ ಹೋಗಬೇಕು. ಇದು ಮಂಡ್ಯದಿಂದ ನಾನು ಪಾರ್ಟ್ ಟೈಮ್ ಜಾಬ್ ಹೋಗ್ತೀನಲ್ಲ, ಅಲ್ಲಿ ಆಫೀಸಿಂದ ಅವರು ನ್ಯೂಸ್ ಪೇಪರ್ ಹಾಕ್ತಿದ್ದಾರೆ ಬಸ್ಸಲ್ಲಿ, ಅದನ್ನು ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಕು. ಇವಾಗ ಬನ್ನಿ ಹೋಗ್ಬಿಡೋಣ, ಬೆಳಗ್ಗೆ ಎದ್ದು ತಿಂಡಿಯೆಲ್ಲ ಮುಗೀತು, ಇವಾಗ ಬನ್ನಿ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದ್ಬಿಡೋಣ. ಆಮೇಲೆ ಇವಾಗ ಆಲ್ರೆಡಿ ಟೈಮ್ ಬೇರೆ ಆಗೋಗಿದೆ, 9:30 ಆಗಿದೆ, 10 ಗಂಟೆಗೆ ಅಲ್ಲಿ ಬಸ್ ಬರುತ್ತೆ. ಬಸ್ಸಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ನಾವು ಕಲೆಕ್ಟ್ ಮಾಡ್ಕೋಬೇಕು. ಬನ್ನಿ ಹೋಗಿ ಕಲೆಕ್ಟ್ ಮಾಡ್ಕೋಬರೋಣ. ಓಕೆ, ಮನೆಯಿಂದ ಹೊರಟಿದ್ದೀನಿ ಇವಾಗ. ಬೆಳಗ್ಗೆ ಹೊತ್ತು ನಾವು ಪೇಪರ್ ಹಾಕುವಾಗ್ಲೇ ಅದು ಬರಬೇಕಿತ್ತು ಪೇಪರು, ಆದರೆ ಅವ್ರಿಗೆ ಅಲ್ಲಿ ಹಾಕಕ್ಕಾಗಿಲ್ವಂತೆ. ಅಷ್ಟೊತ್ತಿಗೆ ಮಂಡ್ಯದಿಂದ ನಮಗೆ ಎಷ್ಟೊಂದು ಲೋಕಲ್ ಪೇಪರ್ಗಳು ಬರ್ತವೆ, ಒಟ್ಟಿಗೆ ಒಂದು ಬಂಡ್ಲಲ್ಲಿ ಎಲ್ಲ ಲೋಕಲ್ ಎಷ್ಟೊಂದು ಪೇಪರ್ ಇರುತ್ತಲ್ಲ ಎಲ್ಲ ಒಂದು ಬಂಡ್ಲಲ್ಲಿ ಮಾಡಿಬಿಟ್ಟು ಒಂದಲ್ಲಿ ಕಳಿಸಿರ್ತಾರೆ. ಆದರೆ ಒಂದೊಂದು ಮಿಸ್ ಆದಾಗ ಈ ಥರ ಸಬ್ಸಪ್ರೇಟಾಗಿ ಹೋಗಿ ಈಸ್ಕೋಬೇಕಾಗುತ್ತೆ. ಅವಾಗ ಏನು ಮಾಡೋಕ್ಕಾಗಲ್ಲ, ಹೋಗಿ ಈಸ್ಕೋಬೇಕು ಸಬ್ಸಪ್ರೇಟಾಗಿ ಹೋಗಿ ಈಸ್ಕೊಂಡಾಗ. ನಾನು ಅವಾಗಲೇ ಪಾರ್ಟ್ ಟೈಮ್ ಜಾಬ್ ಹೋಗ್ತೀನಿ ಅಂತ ಹೇಳಿದ್ನಲ್ಲ ಶಿಂಶಾಪುರ ಪೇಪರ್ ಆಫೀಸು, ಅವ್ರದೇ ಪೇಪರ್ ಬರ್ತಾ ಇರೋದು ಇವಾಗ ಮಂಡ್ಯದಿಂದ, ಅವ್ರದೇ ಕಲೆಕ್ಟ್ ಮಾಡ್ಕೊಳಕ್ಕೆ ಇವಾಗ ಹೋಗಬೇಕು. ಯಾಕೋ ಹೆವಿ ಕೋಲ್ಡ್ ಆಗ್ಬಿಟ್ಟೈತೆ ನನಗೆ, 3 ದಿನ ಕಂಟಿನ್ಯೂಸ್ ಆಗಿ ಜ್ಯೂಸ್ ಕುಡಿದೆ, ಕೋಲ್ಡು ಅದಕ್ಕೆ ಆಗಿರೋದು. ನಿನ್ನೆ ಬೇರೆ ಮೊಸರನ್ನ ಬೇರೆ ತಿಂದ್ಬಿಟ್ಟೆ ನೈಟು, ಅದಕ್ಕೆ ಹೆವಿ ಕೋಲ್ಡ್ ಆಗೈತೆ. ಓಕೆ, ಅವಾಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ, ಸೈಕಲಿಂದ ನಿಲ್ಲಿಸಿದ್ದೀನಿ. ಇವಾಗ ಹೋಗಬೇಕು ಬಸ್ಸು, ಅವರು ಬಸ್ ನಂಬರ್ ಕಳಿಸಿರ್ತಾರೆ ಯಾವುದಕ್ಕೂ ಯಾವ ಬಸ್ಸಿಗೆ ಬರುತ್ತೆ ಅಂತ ಮಂಡ್ಯದಿಂದ ಇಲ್ಲಿಗೆ. ಅದಕ್ಕೆ ಆ ಬಸ್ನ ನೋಡಿಕೊಂಡು ಇಲ್ಲಿ ಬರುವಾಗ ಕ್ಯಾಶ್ ಮಾಡ್ಕೊಂಡು ಬರಬೇಕು. ಇವಾಗ ಎ ಫ್ಯೂ ಮೊಮೆಂಟ್ಸ್ ಲೇಟರ್, ಓಕೆ, ಇವಾಗ ಆಗಲೇ ಟೈಮು 10:20 ಆಗಿದೆ. ಅಲ್ಲಿ ಅವ್ರು 9 ಗಂಟೆಗೆ ಹಾಕಿದ್ದು, 9 ಗಂಟೆ ಬಸ್ ಅಂದರೆ ಇಲ್ಲಿ ಕರೆಕ್ಟಾಗಿ 10 ಗಂಟೆಗೆ ಬರಬೇಕಿತ್ತು, 10:05 ಆದರೂ ಬರಬೇಕಿತ್ತು, ಇನ್ನೂ ಬಂದಿಲ್ಲ. ವೆಯ್ಟ್ ಮಾಡ್ತಾನೆ ಇದ್ದೀನಿ ಬಸ್ ಸ್ಟ್ಯಾಂಡ್ ಹತ್ರ, ಬಂದಿಲ್ಲ. ಮಿಸ್ ಆಗಿದ್ರೂ ಆಗುತ್ತೋ ಏನೋ ಗೊತ್ತಾಗ್ತಿಲ್ಲ, ಎಷ್ಟು ಗಂಟೆ ಬರುತ್ತೋ ಗೊತ್ತಿಲ್ಲ, ನೋಡ್ಬೇಕು, ಇನ್ನೂ ಕಾಯಬೇಕು. ಒಂದು 10 ನಿಮಿಷ ಕಾಯ್ತೀನಿ, ಬರಲಿಲ್ಲ ಅಂದರೆ ಅವ್ರಿಗೆ ಹೇಳಬೇಕು ಫೋನ್ ಮಾಡಿ ಬಂದಿಲ್ಲ ಅಂತ, ಮಿಸ್ ಆಗುತ್ತೆ ಅನಿಸುತ್ತೆ, ನೋಡೋಣ ಇಷ್ಟು ಕಾಯೋಣ ಒಂದು 10 ನಿಮಿಷ. ಓಕೆ, ಬಸ್ ಮಿಸ್ ಆಯಿತು ಅಂತ ವೀಡಿಯೋ ಮಾಡ್ತಿದ್ದಂಗೆ ಬಸ್ ಬಂದ್ಬಿಡ್ತು ಕರೆಕ್ಟ್ ಟೈಮ್ಗೆ. ಬನ್ನಿ, ಬಸ್ನ ಬಸ್ಸಲ್ಲಿರೋ ಪೇಪರ್ನ ಕಲೆಕ್ಟ್ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ರೀ, ಬಸ್ ಹೊರಡ್ತಾರೆ ಆಮೇಲೆ ಕಲೆಕ್ಟ್ ಮಾಡ್ಕೊಬಿಡೋಣ. ಓಕೆ, ಪೇಪರ್ ತೊಗೊಂಡಾಯಿತು, ಶಿಂಶಾಪ್ರಭ ಅದು ಮಂಡ್ಯದಿಂದ ಬಂದಿರೋದು. ಬನ್ನಿ, ಇವಾಗ ಬಿಸಿಲು ಜಾಸ್ತಿ, ಅವಾಗಿಂದ ಬಿಸಿಲಲ್ಲೇ ನಿಂತ್ಕೊಂಡಿದ್ದೆ, ಬೇಗ ಮನೆಗೆ ಹೋಗ್ಬಿಡೋಣ, ಟೈಮ್ ಆಯಿತು. ನೋಡಿ, ಬಸ್ ಸ್ಟ್ಯಾಂಡಲ್ಲಿ ಬಂದಿದ್ದಕ್ಕೆ ಮೂಂಟ್ ಹಾಕೋ ಬಂದಿದ್ದೆನಲ್ಲ ಸೈಕಲಲ್ಲಿ, ಎಲ್ಲ ಬಿಚ್ಚಿಕ್ಬಿಟ್ಟಿದೆ, ಎಲ್ಲರೂ ನನ್ನೇ ನೋಡ್ತಾಯಿದ್ರು ಅಂತ. ಇವಾಗ ಮತ್ತೆ ಹಾಕ್ಕೊಂಡು ಮನೆಗೆ ಹೋಗ್ಬಿಡೋಣ. ಬನ್ನಿ, ಯಾಕೋ ನನ್ನ ಫೋನ್ದು ಫ್ರಂಟ್ ಕ್ಯಾಮ್ರಾ ಸ್ವಲ್ಪ ಬ್ಲರ್ ಆದಂಗೆ ಕಾಣಿಸ್ತಿದೆ ನನಗೆ. ಇತ್ತೀಚೆಗೆ ಈ ಫೋನಲ್ಲಿ ಸೆಲ್ಫಿ ತೆಗೆದ್ರು ಏನು ತೆಗೆದ್ರು ಸ್ವಲ್ಪ ಬ್ಲರ್ ಆಗಿ ಬರ್ತಿದೆ, ಏನಕ್ಕೆ ಅಂತ ಗೊತ್ತಾಗ್ತಿದೆ. ನೋಡಿ, ನನ್ನ ಬ್ಯಾಕ್ಗ್ರೌಂಡೆಲ್ಲ ನೋಡಿ, ಆ ಎಲೆ ಎಲ್ಲ ಬ್ಲರ್ ಆಗ್ತಿದೆ ಅಲ್ವಾ, ಗೊತ್ತಾಗ್ತಿದೆ ಏನಂತ ಗೊತ್ತಿಲ್ಲ. ಸೆಟ್ಟಿಂಗ್ ಏನಾರ ಚೇಂಜ್ ಆಗಿದೆಯೋ ನೋಡಬೇಕು, ಯಾಕೋ ಸ್ವಲ್ಪ ಬ್ಲರ್ ಬರುತ್ತೆ, ಅದೊಂಚೂರು ಸರಿ ಮಾಡಿಸ್ಕೋಬೇಕು. ಬನ್ನಿ, ಇವಾಗ ಮೌಂಟ್ ಮಾಡಿಕೊಂಡು ಹೋಗ್ಬರೋಣ. ಅಯ್ಯೋ, ನಾನು ಬಂದೇ ಸಿಗ್ನಲ್ ಬಿಡ್ತು, ಕರೆಕ್ಟಾಗಿ ನಾನು ಬರೋವಾಗಲೇ ಸಿಗ್ನಲ್ ಬಿಡುತ್ತೆ. 30 ಸೆಕೆಂಡ್ ಇದೆ ಇನ್ನು, ಕಾಯಬೇಕು 30 ಸೆಕೆಂಡ್ವರೆಗೂ. ಹೋಗ್ತಿದೆ ಅದೇ, ಅದು ಗಾಡಿ ಗೊತ್ತಲ್ಲ, ಹೋಗ್ಬಿಡದೆ. ಬನ್ನಿ ಹೋಗೋಣ. ಎಲ್ಲೆಲ್ಲ ಎಗರಿಸ್ತಾ ಇತ್ತು ನಮ್ಗೆ. ಓಕೆ, ಪೇಪರ್ ಕನೆಕ್ಟ್ ಆಯಿತು. ನಾನು ಪೇಪರ್ ಬರಲ್ಲ ಮಿಸ್ ಆಯಿತು ಅಂದ್ಕೊಂಡಿದ್ದೆ, ಕರೆಕ್ಟಾಗಿ ಪೇಪರ್ ಮಿಸ್ ಆಯಿತು ಅಂತ ಹೇಳ್ತಿದ್ದಂಗೆ ಬಂದ್ಬಿಡ್ತು ಬಸ್.
ಇವತ್ತಂತೂ ನಮ್ಮನೇಲಿ ಯಾರಿಗೂ ಹುಷಾರಿಲ್ಲ, ನಮ್ಮ ಅಮ್ಮಗೂ ಹುಷಾರಿಲ್ಲ. ಅವತ್ತು ಅವರು ಇವತ್ತು ಕ್ಲಾಸ್ ರಜಾ ಕೊಟ್ಬಿಟ್ಟು ರೆಸ್ಟ್ ತಗೋತಿದ್ದಾರೆ. ಯಪ್ಪ ಸಖತ್ತು, ಯಾಕೋ ಗೊತ್ತಿಲ್ಲ, ಹಬ್ಬ ಶಿವರಾತ್ರಿ ಆಗಿ ನೆಕ್ಸ್ಟ್ ಮಾರನೇ ದಿನದಿಂದ ಮನೇಲಿ ಎಲ್ಲರೂ ಹುಷಾರು ತಪ್ಪುತ್ತಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ನನಗೂ ಕೋಲ್ಡು, ಗಂಟ್ಲು ಕೆರೆತ, ಅಮ್ಮಗೂ ಹುಷಾರಿಲ್ಲ. ಅದಕ್ಕೋಸ್ಕರ ಅಮ್ಮ ಇವಾಗ ರೆಸ್ಟ್ ತಗೋತಿದ್ದಾರೆ. ಅವ್ರು ಇವತ್ತು ಕ್ಲಾಸ್ ರಜೆ ಎಲ್ಲ ಕೊಟ್ಬಿಟ್ಟು ಅದಕ್ಕೆ ಅವ್ರು ಎದ್ಮೇಲೆ ಬೇಕಾದರೆ ಏನಾದರೂ ಆಸ್ಪತ್ರೆಗೆ ಹೋದ್ರೆ ಹೋಗ್ಬೋದೇನೋ, ನೋಡೋಣ ಏನಾಗುತ್ತೆ ಅಂತ. ಇವಾಗ ಸದ್ಯಕ್ಕೆ ಇದು ಪ್ಲ್ಯಾನು, ನನಗೂ ಯಾಕೋ ಹುಷಾರಿಲ್ಲ, ಅದಕ್ಕೆ ಜಾಸ್ತಿ ತೋರಿಸ್ತಿಲ್ಲ. ಏನು ವೀಡಿಯೋ ಅಷ್ಟೊಂದು ಮಾಡ್ತಿಲ್ಲ, ಸುಮ್ಮನೆ ಹೋಗಿ ಕರೆಕ್ಟ್ ಮಾಡ್ಕೊಂಡು ಬಂದೆ ಅಷ್ಟೇ. ಚೆನ್ನಾಗಿ ಇವಾಗ ಹೋಗಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತಗೋತೀನಿ, ನನಗೂ ಸುಸ್ತು, ಯಾಕೆ ಅಂತ ಗೊತ್ತಿಲ್ಲ, ನೋಡೋಣ. 1 hour later. ಓಕೆ, ಇವಾಗ ಮಧ್ಯಾಹ್ನ ಆಗಿದೆ, ಮಧ್ಯಾಹ್ನ 1:30, ಎಷ್ಟೊಂದು ಗಂಟೆ ಮಲ್ಕೊಂಡಿದ್ದೆ. ಇವಾಗ ಬಾಯೆಲ್ಲ ಒಂಥರ ವಿಷ ವಿಷ ಆಗ್ತಿದೆ ಜ್ವರ ಬಂದಿರೋದ್ರಿಂದ. ಅದಕ್ಕೆ ಮನೇಲಿ ಏನೂ ಮಾಡೋದು ಬೇಡ, ಅಮ್ಮಗೆ ಸುಸ್ತಲ್ವ, ಏನೂ ಮಾಡೋದು ಬೇಡ, ಆಚೆಯಿಂದಾನೆ ಏನಾರ ಚೆನ್ನಾಗಿರೋ ತಿಂತೀನೋಣ ಅಂದ್ಬಿಟ್ಟು ಇದ್ದೀನಿ. ಅದಕ್ಕೆ ಇವಾಗ ನನ್ನ ಫೇವ್ರೇಟ್ ಜಾಗ ಅಲ್ಲಿ, ನನ್ನ ಫೇವ್ರೇಟು ಅಡುಗೆ ಮಾಡ್ತಾರಲ್ಲಿ ಒಂದು ಹೋಟ್ಲಲ್ಲಿ, ಏನೋ ಪರೋಟ ಮುದ್ದೆ ಸೇರ್ವ ಎಲ್ಲ ಸಖದಾಗಿ ಮಾಡ್ತಾರೆ. ಅದಕ್ಕೆ ಅಮ್ಮಗೂ ಬಾಯೆಲ್ಲ ವಿಷ ವಿಷ ಅಂತ ಅನಿಸ್ತಿದೆಯಲ್ಲ, ಅದಕ್ಕೆ ಹೋಗ್ಬಿಟ್ಟು ತಂದ್ಬಿಡೋಣ ಅದನ್ನೇ ಅಂದ್ಬಿಟ್ಟು ಓಡ್ತಾ ಇದ್ದೀನಿ. ಬನ್ನಿ ಹೋಗ್ಬಿಟ್ಟು ತಂದ್ಬಿಡೋಣ, ಸಕ್ಕ ದೊಡ್ಡ ಇಷ್ಟಿದೆ. ಮತ್ತು ಬಾಯಲ್ಲಿ ಒಂಥರ ವಿಷ ವಿಷ ಗೊತ್ತಲ್ಲ, ಜ್ವರ ಬಂದರೆ ಯಾವ ಥರ ಇರುತ್ತೆ ಅಂತ, ಆ ಥರ ಆಗಿದೆ. ಬನ್ನಿ ಹೋಗ್ಬಿಡೋಣ ಆಗ. ಓಕೆ, ಇವಾಗ ಇನ್ನೂ ಅವ್ರ ಅಂಗಡಿ ಇಲ್ಲಿ ನೋಡಿ, ಇದೇ ಜಾಗದಲ್ಲಿ ಕದು ಅಲ್ಲಿ ಕಾರ್ ನಿಂತ್ಕೊಂಬಿಟ್ಟೈತೆ. ಅದಕ್ಕೆ ಅವರು ಅಂಗಡಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇನ್ನೂ ಅವ್ರ ಗಾಡಿ ಬರೋದು. ಅದಕ್ಕೆ ಅಲ್ಲಿ ಹಿಂದೆ ಬರ್ತಿದ್ದೆ ಅಂತ ಗಾಡಿ, ನಾನು ಅವರೇನಾದ್ರು ಇಲ್ಲಿಲ್ಲ ಅಂದರೆ ನಾನು ಇಲ್ಲ ಅಂದ್ಕೊಂಡು ಹೊರಟೋಗಿ ಬಿಡ್ತಿದ್ದೆ. ಎಷ್ಟೊಂದು ಸತಿ ಹಂಗೆ ಆಗೈತೆ, ಅವ್ರು ಇನ್ನೇನು ಆಗ್ತಿರುವಾಗ ಕರೆಕ್ಟಾಗಿ 2 ಗಂಟೆ ಆಗ್ತಾರೆ ಅವರು, 1:30 2 ಗಂಟೆ ಅಂದ್ಕೊಳ್ಳಿ, ಇವಾಗ ಅಲ್ಲಿ 1:30. ಅದಕ್ಕೆ ಕರೆಕ್ಟಾಗಿ ಅವ್ರು ಬಂದವರೆ, ಸದ್ಯ ಸಿಕ್ಕಿದ್ರು ಅವರು, ಇಲ್ಲ ನಾನು ವಾಪಸ್ ಹೋಗ್ತಿದ್ದೆ ಇಲ್ಲ ಅಂದ್ಬಿಟ್ಟು. ನಾನು 1:30 ಗಂಟೆ ಆಗುತ್ತಂತೆ ಎಲ್ಲ ರೆಡಿ ಮಾಡೋಕ್ಕೆ, ಇನ್ನು ನಾನು 1:30 ಗಂಟೆ ಕಾದ್ಬಿಟ್ಟು ತೊಗೊಂಡೋಗೋಣ, ಬನ್ನಿ ಹೋಗೋಣ. ಓಕೆ, ಬಂದು ಅಂಗಡಿ ಹಾಕಿ, ನಮ್ಮದು ಪರೋಟ ಎಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ತಿದೆ. ಇವಾಗೆಲ್ಲ ಬಂದು ಸ್ಟಾರ್ಟ್ ಮಾಡ್ಕೊಂಡವ್ರೆ, ನಮ್ಮದೆಲ್ಲ ರೆಡಿ ಆಗ್ತಾ ಇದೆ. ಬನ್ನಿ ಬೇಗ ಇಸ್ಕೊಂಡು ಅಲ್ಲಿ ಅಮ್ಮ ಬೇಗ ಕಾಯ್ತವ್ರೆ, ಹೋಗ್ಬಿಡೋಣ. ಓಕೆ, ಇವಾಗೆಲ್ಲ ತೊಗೊಂಡಿದ್ದಾಯ್ತು, ಸೈಕಲ್ಗೂ ಇಟ್ಕೊಂಬಿಟ್ಟಿದ್ದೀನಿ ಅಲ್ಲಿ. ಬನ್ನಿ ಬೇಗ ಹೋಗ್ಬಿಡೋಣ, ಸಕ್ಕ ಟೈಮ್ ಹೋಗ್ಬಿಡೋಣ, ನಾನು ಬಂದೆ 3/4 hour ಆಗೋಗೈತೆ. ಬನ್ನಿ ಬೇಗ ಹೋಗ್ಬಿಡೋಣ.